ವೆಲ್ಕಮ್ ಬ್ಯಾಕ್. ಈ ಕೆಮ್ಮಿನ ಸಿರಪ್ ಕಂದಮ್ಮಗಳನ್ನು ಬಲಿ ಪಡೆದಿದೆ. ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ಏನು 16 ಕಂದಮ್ಮಗಳನ್ನು ಬಲಿ ಪಡೆದಿರತಕ್ಕಂಥದ್ದು. ಹಾಗಾದರೆ ಕರ್ನಾಟಕದಲ್ಲಿ ಸಿಚುವೇಶನ್ ಏನಿದೆ? ಈ ಕಾಫ್ ಸಿರಪ್ ಕುರಿತಾಗಿ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ? ಜೊತೆಗೆ ಗ್ರೌಂಡ್ ರಿಪೋರ್ಟ್ ಏನು ಹೇಳುತ್ತೆ? ಈಸಿಲಿ ಅವೈಲೇಬಲ್, ಎಲ್ಲಂದ್ರಲ್ಲಿ ಸುಮ್ಮನೆ ದುಡ್ಡು ಕೊಟ್ಟರೆ ಸಾಕು, ಯಾವ ಮೆಡಿಕಲ್ ಶಾಪಲ್ಲಿ ಬೇಕಾದರೂ ಸಿಗುತ್ತಾ ಈಸಿಯಾಗಿ? ಮತ್ತು ಅದರ ಗುಣಮಟ್ಟ ತಿಳ್ಕೊಳ್ಳೋದು ಹೇಗೆ? ಎಷ್ಟರ ಮಟ್ಟಿಗೆ ಜನಕ್ಕೆ ಅದು ಗೊತ್ತಾಗುತ್ತೆ? ಹೀಗೆ ನೂರಾರು ಪ್ರಶ್ನೆಗಳು, ಇವುಗಳನ್ನ ಇಟ್ಕೊಂಡು ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಯಾಲಿಟಿ ಚೆಕ್ನ ಮಾಡಿದೆ. ಸೊ ಏನು ಹೇಳುತ್ತೆ ಗ್ರೌಂಡ್ ರಿಪೋರ್ಟ್ ನೋಡಿ. ತಿನ್ನೋ ಆಹಾರವು ವಿಷ ಆಗಿದೆ, ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೆಮ್ಮಿನ ಔಷಧ ವಿತರಿಸಲಾಗುತ್ತಿದೆ. ದುಡ್ಡಿದ್ರೆ ಸಾಕು, ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲಾಗ್ತಿದೆ. ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ಸರ್ ಎಷ್ಟು 150 ಕಡಿಮೆ ಐತೇನ್ರಿ? ಇದು 2 ವರ್ಷ ಹುಡುಗರ ತಗೊಂಡು ಹಿಡಿದಿರ್ತೀರಿ ನಾವು. ಇದು ಆಫ್ಟರ್ 1.5 year ಮಟ 5 years. ಈಗೇನು ಮತ್ತೆ ಮಣ್ಣು ಒಂದು ಇಶ್ಯೂ ಆಗೈತ್ರಲ್ಲ, ಏನು ಅದಕ್ಕೆ ಯಾವುದೇ ರೀತಿಯ ವೈದ್ಯರ ಚೀಟಿ ಇಲ್ಲದೆ ಇದ್ರೂ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಕ್ಕಳಿಗೆ ಕೆಮ್ಮಿನ ಔಷಧಿ ಸಿಗ್ತಾ ಇದೆ. ಕುಂದಾನಗರಿಯ ಹಲವೆಡೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಕಫ ಮತ್ತೆ ಕೆಮ್ಮು 95 ಅಮ್ಮ 3 times ಎಷ್ಟು 2 ವರ್ಷ 3 ವರ್ಷ ಎಷ್ಟು ಹಾಕೋ ಸರ್ ಅದ? ಅದ್ರ ಮತ್ತೆ ಎಮರ್ಜೆನ್ಸಿ ಅಂತಾರ 3.5 3.5 3 ಟೈಮ್. ಈಗ ನ್ಯೂಸ್ ಒಳಗೆ ಹೇಳ್ತಾರಲ್ಲ, ಅದೇನೋ ಸಿರಪ್ದ ಕೆಮ್ಮಿನ ಸಿರಪ್ ಹಾಕ್ಬಾರ್ದು. ನಡೀತೈತಲ್ರಿ ಚಲ್ತಾ? ನಗಡಿ ನೈನ ಹಾಂ, ನೆಗಡಿ, ಕೋಲ್ಡ್ भी है, ಸ್ವಲ್ಪ ಕೋಲ್ಡ್, ಕೆಮ್ಮ. ये नगड़ी ये कफ, ठीक है? ये टाइम है ये 3 टाइम है. ಎಷ್ಟು ಸರ್ ಎಲ್ಲ ಟೋಟಲ್? 200. ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಕಳಪೆ ಸಿರಪ್ಗೆ ಮಕ್ಕಳ ಮರಣ ಮೃದಂಗ ಆಗಿದೆ. ಮಕ್ಕಳ ಸಾವಿನ ಸುದ್ದಿ ಬಗ್ಗೆ ಮಾಧ್ಯಮಗಳು ಪ್ರಸಾರ ಮಾಡಿದ್ರು, ಕೆಲ ಅಂಗಡಿ ಮಾಲೀಕರು ದುಡ್ಡಿನ ಆಸೆಗೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಮಾರ್ತಿದ್ದಾರೆ. ಲಡ್ಕ ಸರ್. ಹಾಂ, ಸ್ವಲ್ಪ ಒಣ ಕೆಮ್ಮ ಅಂತಾರಲ್ಲ ಸರ್, ಹಂಗೈತಿ. ಬರೀ ಕಪ್ಪ ज्यादा है क्या? ಹಾಂ, ज़्यादा कब से हो रहा है? 2 दिन से। कोई दवा नहीं दी होगी तो? गाँव में लेके जाना है? ಅದ್ರ ಹಳ್ಳಿ ಐತ್ರಿ ಊರ, ಅಲ್ಲಿ. इसको है ना 2.5 ml समझते हैं ना? 2.5 ml 3 बार देना, ಹಾಂ. ठीक है? फिर वो रिड्यूस होगा, कम होगा, उसको 2 बार देना, और रिड्यूस होगा, खत्म हो जाएगा उसको. ಹಾಂ. ठीक है? बाकी जो बचा हुआ रहता है उसको सेफ रखो, अगली बार हुआ तो डाल दो. ಎಷ್ಟು ಅಮೌಂಟ್? 100. ಹಣದ ಆಸೆಗೆ ಮಕ್ಕಳ ಜೀವದ ಜೊತೆಗೆ ಮೆಡಿಕಲ್ ಸ್ಟೋರ್ ಮಾಲೀಕರು ಆಟ ಆಡಬಾರದು. ವೈದ್ಯರ ಸಲಹಾ ಚೀಟಿ ತೋರಿಸಿದವರಿಗೆ ಮಾತ್ರ ಔಷಧವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡ ಕಳಕಳಿ. ಮೈಲಾರಿ ಪಟಾತ್, ರಿಪಬ್ಲಿಕ್ ಕನ್ನಡ, ಬೆಳಗಾವಿ. ವೆಲ್ಕಮ್ ಬ್ಯಾಕ್. ಈ ಕೆಮ್ಮಿನ ಸಿರಪ್ ಕಂದಮ್ಮಗಳನ್ನು ಬಲಿ ಪಡೆದಿದೆ. ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ಏನು 16 ಕಂದಮ್ಮಗಳನ್ನು ಬಲಿ ಪಡೆದಿರತಕ್ಕಂಥದ್ದು. ಹಾಗಾದರೆ ಕರ್ನಾಟಕದಲ್ಲಿ ಸಿಚುವೇಶನ್ ಏನಿದೆ? ಈ ಕಾಫ್ ಸಿರಪ್ ಕುರಿತಾಗಿ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ? ಜೊತೆಗೆ ಗ್ರೌಂಡ್ ರಿಪೋರ್ಟ್ ಏನು ಹೇಳುತ್ತೆ? ಈಸಿಲಿ ಅವೈಲೇಬಲ್, ಎಲ್ಲಂದ್ರಲ್ಲಿ ಸುಮ್ಮನೆ ದುಡ್ಡು ಕೊಟ್ಟರೆ ಸಾಕು, ಯಾವ ಮೆಡಿಕಲ್ ಶಾಪಲ್ಲಿ ಬೇಕಾದರೂ ಸಿಗುತ್ತಾ ಈಸಿಯಾಗಿ? ಮತ್ತು ಅದರ ಗುಣಮಟ್ಟ ತಿಳ್ಕೊಳ್ಳೋದು ಹೇಗೆ? ಎಷ್ಟರ ಮಟ್ಟಿಗೆ ಜನಕ್ಕೆ ಅದು ಗೊತ್ತಾಗುತ್ತೆ? ಹೀಗೆ ನೂರಾರು ಪ್ರಶ್ನೆಗಳು, ಇವುಗಳನ್ನ ಇಟ್ಕೊಂಡು ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಯಾಲಿಟಿ ಚೆಕ್ನ ಮಾಡಿದೆ. ಸೊ ಏನು ಹೇಳುತ್ತೆ ಗ್ರೌಂಡ್ ರಿಪೋರ್ಟ್ ನೋಡಿ. ತಿನ್ನೋ ಆಹಾರವು ವಿಷ ಆಗಿದೆ, ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೆಮ್ಮಿನ ಔಷಧ ವಿತರಿಸಲಾಗುತ್ತಿದೆ. ದುಡ್ಡಿದ್ರೆ ಸಾಕು, ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲಾಗ್ತಿದೆ. ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ಸರ್ ಎಷ್ಟು 150 ಕಡಿಮೆ ಐತೇನ್ರಿ? ಇದು 2 ವರ್ಷ ಹುಡುಗರ ತಗೊಂಡು ಹಿಡಿದಿರ್ತೀರಿ ನಾವು. ಇದು ಆಫ್ಟರ್ 1.5 year ಮಟ 5 years.
ಈಗೇನು ಮತ್ತೆ ಮೊನ್ನೆ ಒಂದು ಇಶ್ಯೂ ಆಗೈತ್ರಲ್ಲ ಏನು ಅದಕ್ಕೆ ಯಾವುದೇ ರೀತಿಯ ವೈದ್ಯರ ಚೀಟಿ ಇಲ್ಲದೆ ಇದ್ರೂ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಕ್ಕಳಿಗೆ ಕೆಮ್ಮಿನ ಔಷಧಿ ಸಿಗ್ತಾ ಇದೆ. ಕುಂದಾನಗರಿಯ ಹಲವೆಡೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಕಫ ಮತ್ತೆ ಕೆಮ್ಮು ಕೆಮ್ಮು 75 ಅಮ್ಮ 3 times 3 ಟೈಮ್ಸ್ ಎಷ್ಟು 2 ವರ್ಷ 3 ವರ್ಷ. ಹಾಂ ಎಷ್ಟು ಹಾಕೋ ಸರ್ ಅದ ಎಷ್ಟು ಮತ್ತೆ ಎಮರ್ಜೆನ್ಸಿ ಅಂತಾರೆ 3.5 ಇದಾವೆ. 3.5 3 ಟೈಮ್. ಈಗ ನ್ಯೂಸ್ ಒಳಗೆ ಹೇಳ್ತಾರಲ್ಲ ಅದೇನೋ ಸಿರಪ್ದ ಕೆಮ್ಮಿನ ಸಿರಪ್ ಹಾಕ್ಬಾರ್ದು. ಹೋಯ್ ನಡೀತೈತಲ್ರಿ ಚಲ್ತಾ नगरी नहीं ना. ಹಾಂ ನೆಗಡಿ कोल्ड भी है. ಸ್ವಲ್ಪ ಕೋಲ್ಡ್ ಕೆಮ್ಮ ಇವೆರಡು ಬೇರೆ ಬೇರೆ ಇರ್ಬೇಕಾ? ये नगड़ी ये कफा. ठीक है. ये एयर टाइम है ये मूल टाइम है. ಎಷ್ಟು ಟೈಮ್ ಸರ್ ಎಲ್ಲ ತಿಳಿಸಿ ಟೋಟಲ್ 200 ಈಗ ಈ ರಾಜಸ್ಥಾನ ಮಧ್ಯಪ್ರದೇಶದಲ್ಲಿ ಕಳಪೆ ಸಿರಪ್ಗೆ ಮಕ್ಕಳ ಮರಣ ಮೃದಂಗ ಆಗಿದೆ. ಮಕ್ಕಳ ಸಾವಿನ ಸುದ್ದಿ ಬಗ್ಗೆ ಮಾಧ್ಯಮಗಳು ಪ್ರಸಾರ ಮಾಡಿದ್ರು ಕೆಲ ಅಂಗಡಿ ಮಾಲೀಕರು ದುಡ್ಡಿನ ಆಸೆಗೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಮಾರ್ತಿದ್ದಾರೆ. ಲಡ್ಕ ಸರ್ और नहीं है ना 2.5 ml देना ज़्यादा है बहुत ज़्यादा है ಹಾಂ ಸ್ವಲ್ಪ ಒಣ ಕೆಮ್ಮು ಅಂತಾರಲ್ಲ ಸರ್ ಹಂಗೈತಿ ಬರೀ ಕಪ್ಪ ज़्यादा है क्या ಹಾಂ ज़्यादा कब से हो रहा है 2 दिन से कोई दवा नहीं दी है अभी तक वो भरा था गाँव में. गाँव में लेके जाना है हाँ ಅದ್ರ ಹಳ್ಳಿ ಐತ್ರಿ ಊರ ಅಲ್ಲಿ विलेज इसको है ना 2.5 ml समझते ना हाँ 2.5 ml 3 बार देना ಹಾಂ ठीक है फिर वो रिड्यूस होगा कम होगा तो 2 बार देना हाँ और रिड्यूस होगा खत्म हो जाएगा उसको ಹಾಂ ठीक है बाकी जो बचा हुआ रहता है उसको सेफ रखो अगली बार हुआ तो डाल दो ಎಷ್ಟು ಅಮೌಂಟ್ 100 ಹಣದ ಆಸೆಗೆ ಮಕ್ಕಳ ಜೀವದ ಜೊತೆಗೆ ಮೆಡಿಕಲ್ ಸ್ಟೋರ್ ಮಾಲೀಕರು ಆಟ ಆಡಬಾರದು. ವೈದ್ಯರ ಸಲಹಾ ಚೀಟಿ ತೋರಿಸಿದವರಿಗೆ ಮಾತ್ರ ಔಷಧವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡ ಕಳಕಳಿ. ಮೈಲಾರಿ ಪಟಾತ್, ರಿಪಬ್ಲಿಕ್ ಕನ್ನಡ, ಬೆಳಗಾವಿ. ವೆಲ್ಕಮ್ ಬ್ಯಾಕ್. ಈ ಕೆಮ್ಮಿನ ಸಿರಪ್ ಕಂದಮ್ಮಗಳನ್ನು ಬಲಿ ಪಡೆದಿದೆ. ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ ಏನು 16 ಕಂದಮ್ಮಗಳನ್ನು ಬಲಿ ಪಡೆದಿರ್ತಕ್ಕಂಥದ್ದು. ಹಾಗಾದರೆ ಕರ್ನಾಟಕದಲ್ಲಿ ಸಿಚುವೇಶನ್ ಏನಿದೆ? ಈ ಕಾಫ್ ಸಿರಪ್ ಕುರಿತಾಗಿ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ? ಜೊತೆಗೆ ಗ್ರೌಂಡ್ ರಿಪೋರ್ಟ್ ಏನು ಹೇಳುತ್ತೆ? ಈಸಿಲಿ ಅವೈಲೇಬಲ್ಲ ಎಲ್ಲಂದ್ರಲ್ಲಿ ಸುಮ್ಮನೆ ದುಡ್ಡು ಕೊಟ್ಟರೆ ಸಾಕು, ಯಾವ ಮೆಡಿಕಲ್ ಶಾಪಲ್ಲಿ ಬೇಕಾದರೂ ಸಿಗುತ್ತಾ ಈಸಿಯಾಗಿ? ಮತ್ತು ಅದರ ಗುಣಮಟ್ಟ ತಿಳ್ಕೊಳ್ಳೋದು ಹೇಗೆ? ಎಷ್ಟರ ಮಟ್ಟಿಗೆ ಜನಕ್ಕೆ ಅದು ಗೊತ್ತಾಗತ್ತೆ? ಹೀಗೆ ನೂರಾರು ಪ್ರಶ್ನೆಗಳು ಇವುಗಳನ್ನ ಇಟ್ಕೊಂಡು ರಿಪಬ್ಲಿಕ್ ಕನ್ನಡ ಗ್ರೌಂಡ್ ರಿಯಾಲಿಟಿ ಚೆಕ್ನ ಮಾಡಿದೆ. ಸೊ ಏನು ಹೇಳುತ್ತೆ ಗ್ರೌಂಡ್ ರಿಪೋರ್ಟ್ ನೋಡಿ. ತಿನ್ನೋ ಆಹಾರವು ವಿಷ ಆಗಿದೆ, ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ